ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ಆಗುವಂಥ ಕಫು ಕೋಲ್ಡ್ನಲ್ಲಿ ಮನೆ ಮದ್ದನ್ನು ಮಾಡಿ ಯಾವ ಥರ ಅದಕ್ಕೆ ಪರಿಹಾರ ಪಡ್ಕೊಳ್ಳೋದಂತ ನೋಡಿ. ಹಾಗೂ ನೀವು ನನ್ನ ಚಾನಲ್ಗೆ ಹೊಸದಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕಾಲದಲ್ಲಿ ಮಕ್ಕಳಲ್ಲಿ ಮಳೆಗಾಲ ಇರಲಿ ಅಥವಾ ಚಳಿಗಾಲ ಇರಲಿ, ಮಕ್ಕಳಿಗೆ ಸಾಕಷ್ಟು ಏನಂದರೆ ಕೆಮ್ಮು, ನೆಗಡಿ ಅಥವಾ ಎದೆನಲ್ಲಿ ಬಲ್ಗಮ್ ತುಂಬಿಕೊಳ್ಳೋದೊಂದು ಆಗಿಬಿಡುತ್ತೆ. ಹಾಗೆ ಇದಕ್ಕೆ ಮನೆ ಮದ್ದನ್ನು ಮಾಡು ಯಾವ ಥರ ಒಳ್ಳೆ ರೀತಿಯಲ್ಲಿ ಪರಿಹಾರ ಪಡ್ಕೊಳ್ಬೇಕಂತ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಮನೆ ಮದ್ದನ್ನು ಶೇರ್ ಮಾಡ್ತೀನಿ. ಅವು ನೀವು 5 ರಿಂದ 5 ತಿಂಗಳು ಮಗುವಿಂದ ಎಷ್ಟೇ ವರ್ಷ ಮಗು ಇದ್ದರೂ ಅದಕ್ಕೆ ನೀವು ಹಾಕಬಹುದು. ಇದರಿಂದ ಏನೂ ಅಪಾಯ ಇಲ್ಲ. ಹಾಗೂ ಈ ಒಂದು ಪರಿಹಾರನ ಮಾಡ್ಕೋಬೋದು. ಮೊದಲೇ ಪರಿಹಾರ ಏನಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ಹಂಚನ್ನು ತೊಗೊಂಡು ಅದರ ಮೇಲೆ ಸ್ವಲ್ಪ ಮಟ್ಟಿಗೆ ಅಂದರೆ ಅಜ್ವಾಯಿನನ್ನು ಹಾಕ್ಕೊಂಡಿದ್ದೀನಿ. ಅಜ್ವಾನ್ ಅಂತೂ ಎಲ್ಲರಿಗೂ ಗೊತ್ತಿರುತ್ತೆ, ಪ್ರತಿಯೊಂದು ಮನೆಯಲ್ಲಿ ಇರುತ್ತೆ. ಹಾಗೆ ನಾನು 2 ಚಿಕ್ಕ ಇರೋವಂಥ ಬೆಳ್ಳುಳ್ಳಿನ ಇಲ್ಲಿ ಈ ಥರ ಟುಕಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಪೀಸ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಮಗೆ ಒಳ್ಳೆ ರೀತಿಯಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಇದು ಒಂದು ಸಾಕಷ್ಟು ಒಳ್ಳೆ ರೆಮಿಡಿ. ಇದರಿಂದ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಈ ಥರ ಒಂದು ಬೆಚ್ಚಗೆ ಮಾಡಿ ಅವ್ರಿಗೆ ವಾಪ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಅವ್ರದ್ದು ಎದೆನಲ್ಲಿರುವಂಥ ಬಲ್ಗಮ್ ಆಗಲಿ ಕಫ್ ಆಗಲಿ ಅದು ಹೊರಟೋಗ್ಬಿಡುತ್ತೆ. ಹಾಗೂ ಮಗು ಏನಂದರೆ ಕೆಮ್ಮು ನೆಗಡಿ ಬಂದಾಗ ನಿದ್ದೆ ಮಾಡೋಕ್ಕೂ ಆಗಲ್ಲ, ಸಾಕಷ್ಟು ಅದಕ್ಕೆ ತ್ರಾಸಾಗುತ್ತೆ. ಆ ಒಂದು ಸಮಯದಲ್ಲಿ ನಾವು ಈ ಥರ ಒಂದು ರೆಮಿಡಿನ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗೋದು. ಹಾಗಾಗಿ ಇಲ್ಲಿ ನೋಡಿ, ಇವಾಗ ಇದನ್ನು ಹುರ್ಕೊಂಡಾದ್ಮೇಲೆ ಈ ಥರ ಒಂದು ಸ್ವಚ್ಛ ಬಟ್ಟೆನ ತಗೊಳ್ಬೇಕು. ಯಾವಾಗ ಕೂಡ ಮಕ್ಕಳಿಗೆ ಕೆಮ್ಮು ನೆಗಡಿ ಬಂದಾಗ ನಾವು, ಏಕೆಂದರೆ ಮಕ್ಕಳನ್ನು ಸ್ವಚ್ಛವಾಗಿಟ್ಟರೆ ಅವರು ಜಾಸ್ತಿ ಪ್ರಮಾಣದಲ್ಲಿ ಅನಾರೋಗ್ಯತೆ ಅವರಲ್ಲಿ ಇರೋದಿಲ್ಲ. ಹಾಗಾಗಿ ಸ್ವಚ್ಛತೆಯನ್ನು ಬಳಸಬೇಕು. ಇಲ್ಲಿ ನೋಡಿ, ನಾನು ಈ ಥರ ಒಂದು ಫ್ರೆಶ್ ಆಗಿರುವಂಥ ಒಳ್ಳೆ ಬಟ್ಟೆಯನ್ನು ತೊಗೊಂಡು ಅದನ್ನೇ ಈ ಥರ ಒಂದು ಪೋಟ್ಲಿ ಮಾಡ್ಕೋತಾ ಇದ್ದೀನಿ. ಈ ಒಂದು ಪೋಟ್ಲಿ ಮ್ಯಾಜಿಕ್ ಪೋಟ್ಲಿನೇ ಅನ್ಬೋದು. ಯಾಕಂದರೆ ಮಕ್ಕಳಿಗೆ ಈ ಥರ ನೀವು ವಾಪ್ ಕೊಡೋರಿಂದ ಏನಾಗುತ್ತೆ ಅಂದರೆ, ಅವ್ರಲ್ಲಿ ಎದೆಯಲ್ಲಿ ತುಂಬಿಕೊಂಡಿರೋವಂಥ ಬಲ್ಗಮ್ ಆಗಲಿ ಕಫ್ ಆಗಲಿ ಸಾಕಷ್ಟು ರೀತಿಯಲ್ಲಿ ಕಡಿಮೆ ಆಗಿಬಿಡುತ್ತೆ. ಈ ಥರ ನೋಡಿ ನಾನು ತೋರಿಸ್ತಾ ಇದ್ದೀನೋ, ಈ ಥರ ಸ್ವಲ್ಪ ಮಟ್ಟಿಗೆ ಮಗುಗೆ ಎಷ್ಟು ತಾಳುತ್ತೆ ಅಷ್ಟುವನ್ನು ಬೆಚ್ಚಗೆ ಮಾಡಿ ಈ ಥರ ನೀವು ಅದಕ್ಕೆ ಮಾಡ್ಕೊಳ್ರಂದ್ರೆ ಸಾಕಷ್ಟು ಒಳ್ಳೆ ಪರಿಣಾಮ. ಇವತ್ತು ನೋಡೋಣ 2ನೇದು ಪರಿಹಾರ ಮನೆ ಮದ್ದು. ಇಲ್ಲಿ ನೋಡಿ, ನಾನು 8 ರಿಂದ 10 ತುಳಸಿ ಎಲೆನ ತೊಗೊಂಡಿದ್ದೀನಿ. ತುಳಸಿ ಎಲೆ ಅಂತೂ ಸಾಕಷ್ಟು ಒಳ್ಳೆಯದು. ತುಳಸಿ ಎಲೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದರಲ್ಲಿ ಒಂದು ರೋಗ ಪ್ರತಿಕಾರಕ ಶಕ್ತಿ ಇರುತ್ತೆ. ಹಾಗೂ ನಾನು ಇಲ್ಲಿ ಇಲೆದೆಳೆನ ತೊಗೊಂಡಿದ್ದೀನಿ. ಇವಾಗ ನೋಡಿ, ತುಳಸಿ ಬೋಲ್ನಲ್ಲಿ ನಾನು ಈ ಒಂದು ಇಲೆದೆಲೆನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲೆದೆಳೆ ಹಾಗೂ ತುಳಸಿ ಎಲೆ ಮಕ್ಕಳಲ್ಲಿ ಅಂದರೆ ಕೆಮ್ಮು ನೆಗಡಿ ಇದ್ದಾಗ ಸಾಕಷ್ಟು ಒಂದು ಒಳ್ಳೆ ಪರಿಣಾಮ ಕೊಡುವಂಥ 2 ಪದಾರ್ಥಗಳು ಹಾಗೂ ಆರೋಗ್ಯವಾದಕ್ಕೂ ಪದಾರ್ಥಗಳು. ಇದನ್ನು ಬಳಸ್ಕೊಂಡು ನೀವು ಮಕ್ಕಳಿಗೆ ಈ ಒಂದು ರೆಮಿಡಿನ ಕೊಟ್ಟರೆ ಅವ್ರಿಗೆ ಸಾಕಷ್ಟು ಅಂದರೆ ಆರಾಮಾಗೋದು. ಹಾಗಾಗಿ ಇಲ್ಲಿ ನೋಡಿ, ನಾನು ಈ ವಿಳೆದೆಳೆ ಹಾಗೂ ತುಳಸಿ ಎಲೆನ ತೊಗೊಂಡಿದ್ದೀನಿ. ಇವಾಗ ಏನಂದರೆ, ನಾನು 2 ರಿಂದ 3 ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಕಾಳುಮೆಣಸು ಕೂಡ ಏನು ಮಾಡುತ್ತೆ ಅಂದರೆ, ಮಕ್ಕಳಲ್ಲಿ ಅಂದರೆ ಶೀತ ಹೆಚ್ಚಿಗಾದಾಗ ಈ ಥರ ಉಷ್ಣ ಪದಾರ್ಥ ಅವ್ರಿಗೆ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಸಾಕಷ್ಟು ಹೆಲ್ಪ್ ಆಗಿ, ನಾವು ಎಷ್ಟೇ ಮೆಡಿಸನ್ ಹಾಕಲಿ ಮಕ್ಕಳಿಗೆ ಕಡಿಮೆ ಆಗ್ತಾ ಇಲ್ಲ ಅಂದಾಗ ಈ ಥರ ಒಂದು ಮನೆ ಮದ್ದನ್ನು ಮಾಡಿಕೊಂಡು ನಾವು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಅವ್ರದ್ದು ಕೆಮ್ಮು ನೆಗಡಿಯನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಇಲ್ಲಿ ನಾನು ನಿಮಗೆ ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಇವಾಗ ನೋಡಿ, ಈ 3 ಅಂದರೆ ಪದಾರ್ಥಗಳನ್ನು ಹಾಕಿ ಈ ಥರ ಒಳ್ಳೆ ರೀತಿಯಲ್ಲೇ ಜಜ್ಕೋಬೇಕು. ನಮಗೆ ಇದರದ್ದು ಜ್ಯೂಸ್ ಬೇಕಾಗುತ್ತೆ. ಈ ಒಂದು ರಸವನ್ನು ಮಕ್ಕಳಿಗೆ ಕೊಟ್ಟರೆ ಇದು ಸಾಕಷ್ಟು ಅವ್ರಿಗೆ ಒಳ್ಳೆಯ ಒಂದು ರೀತಿಯಲ್ಲಿ ಕಾರ್ಯ ಮಾಡಿ ಅವ್ರಿಗೆ ಒಂದು ರೋಗ ಪ್ರತಿಕಾರಕ ಶಕ್ತಿನೂ ಕೊಡುತ್ತೆ. ಹಾಗೂ ಕೆಮ್ಮು ನೆಗಡಿ ಹಾಗೂ ಬಲ್ಗಮಿಂದ ಅವ್ರಿಗೆ ಸಾಕಷ್ಟು ಆರಾಮ ಮಾಡೋಕ್ಕೆ ಒಂದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಾನು ಈ ಥರ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಜಜ್ಕೊಳ್ತಾ ಇದ್ದೀನಿ. ಮಿಕ್ಸರ್ನಲ್ಲೇ ಹಾಕಿದ್ರೆ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಅಂದರೆ ರಿಸಲ್ಟ್ ಸಿಗೋದಿಲ್ಲ. ಈ ಥರ ಮಾಡಿದರೆ ಸಾಕಷ್ಟು ಒಳ್ಳೆ ಪರಿಣಾಮವನ್ನು ಸಿಗೋದು. ಈ ಥರ ನೋಡಿ, ಇವಾಗ ಇದಕ್ಕೆ ಜಜ್ಕೊಂಡ್ರಾಯ್ತು. ಇವಾಗ ಒಂದು ಸಣ್ಣ ಬಟ್ಟಲಲ್ಲಿ ನಾನಿದು ರಸವನ್ನು ಹಿಂಡ್ಕೋತೀನಿ. ಈ ಥರ ನೀವು ಆದರೆ ಜಾರಿಯಲ್ಲೇ ಸೋಸ್ಕೊಳ್ಬೋದು. ಆದರೆ ಈಸಿಯಾಗಿ ಈ ಥರ ಮಾಡಿದ್ರಿಂದ ಅದು ಒಂದೇನಿದೆ ಅಂದರೆ ರಸ ನಮಗೆ ಸಿಕ್ಕಿಬಿಡುತ್ತೆ.
ಇದು ಒಂದು ಸಾಕಷ್ಟು ಒಳ್ಳೆಯ ಪರಿಣಾಮ. ನೀವು ಮಕ್ಕಳಿಗೆ ಮಾಡಿ ನೋಡಿ, ಅವ್ರಿಗೆ ಕಫ ಕೋಲ್ಡ್ ಅಥವಾ ನೆಗಡಿ ಕೆಮ್ಮಿಂದ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಪರಿಹಾರನ ಸಿಕ್ಕೊಳ್ಬೋದು. ಇಲ್ಲಿ ನೋಡಿ ನಾನು ಸ್ವಲ್ಪ ಮಟ್ಟಿಗೆ ಜೇನುತುಪ್ಪ ಅಂದರೆ ಹನಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹನಿ ಕೂಡ ಅಷ್ಟೇ ಫ್ರೆಂಡ್ಸ್, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಹಾಗೂ ಹೀಟ್ ಇರುತ್ತೆ. ಇದು ಮಕ್ಕಳಿಗೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಕಫ್ ಕೋಲ್ಡಿಂದ ಪರಿಹಾರ ಪಡ್ಕೊಳ್ಳೋಕ್ಕೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಹಾಗಾಗಿ 1 ಸ್ಪೂನ್ ಅಷ್ಟು ಇಲ್ಲಿ ನಾನು ಹನಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಈ ಒಂದು ಏನಂದರೆ ರಸವನ್ನು, ಈ ಒಂದು ಮ್ಯಾಜಿಕ್ ರಸವನ್ನು ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಕೆಮ್ಮು ನೆಗಡಿ ಕಡಿಮೆ ಆಗೋದು. ಇವಾಗ ನೋಡೋಣ 3ನೇ ಮನೆಮದ್ದು. ಇಲ್ಲಿ ನೋಡಿ ನಾನು ಒಂದು ಚಿಕ್ಕ ಬೋಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಕಚ್ಚಿಘಾನಿ ಸರಸೋ ಎಣ್ಣೆ ಅಂದರೆ ಸಾಸಿವೆ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಭಾಳಷ್ಟು ಉಷ್ಣ ರಕ್ತ ಇರುತ್ತೆ ಹಾಗೂ ಮಕ್ಕಳಲ್ಲಿ ಶೀತ ಆದಾಗ ಈ ಥರ ಒಂದು ಬಳಸ್ಕೊಳ್ಳೋದ್ರಿಂದ ಒಳ್ಳೆ ಸಾಕಷ್ಟು ಪರಿಣಾಮವನ್ನು ಪಡ್ಕೊಳ್ಬೋದು. ಇವಾಗ ನೋಡಿ ನಾನು ಸ್ವಲ್ಪ ಮಟ್ಟಿಗೆ ಇಲ್ಲಿ ಏನಂದರೆ ಸಾಸಿವೆ ಎಣ್ಣೆನ ಈ ಬೋಲ್ನಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಕಾಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಒಂದು ಆಯಿಲ್ನಿಂದ ನೀವು ಮಕ್ಕಳಿಗೆ ಮಸಾಜ್ ಕೊಟ್ಟರೆ ಅವ್ರಿಗೆ ಸಾಕಷ್ಟು ಅಂದರೆ ಮಲಗುವಾಗ ಮಗುಗೆ ಏನಾಗುತ್ತೆ, ಶ್ವಾಸ ತಗೊಳ್ಳೋಕ್ಕಾಗೋದಿಲ್ಲ ಹಾಗೂ ನೆಗಡಿ ಕೆಮ್ಮು ಬಂದಾಗ ಮಗುವಿಗೆ ಭಾಳಷ್ಟು ಸಿಡಿ ಆಗಿಬಿಡ್ತವೆ ಮಕ್ಕಳು. ಆ ಒಂದು ಸಮಯದಲ್ಲಿ ನೀವು ಈ ಥರ ಅವ್ರನ್ನ ಒಳ್ಳೆಯ ರೀತಿಯಲ್ಲಿ ಮಸಾಜ್ ಕೊಟ್ಟರೆ ಅವ್ರಿಗೆ ಒಂದು ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಹಾಗೂ ಇಲ್ಲಿ ನಾನು ಸ್ವಲ್ಪ ಕಪ್ಪು ಜೀರಿಗೆ ಅಂದರೆ ಕಲವಂಜಿನ ತಗೋತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಪರಿಹಾರ ನೀವು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಶೀತದಿಂದ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಪರಿಹಾರನ ಕೊಡ್ಬೋದು. ಹಾಗೆ ಇಲ್ಲಿ ನಾನು 1ರಿಂದ 2 ಬೆಳ್ಳುಳ್ಳಿನ ಜಜ್ಕೊಂಡು ಹಾಕೋತಾ ಇದ್ದೀನಿ. ಈ ಒಂದು ಆಯಿಲ್ ಮ್ಯಾಜಿಕ್ ಆಯಿಲ್ನೇ ಅಂತ ಅನ್ಬೋದು ಫ್ರೆಂಡ್ಸ್. ಇದನ್ನು ತೊಗೊಂಡು ನೀವು ನಿಮ್ಮ ಮಕ್ಕಳಿಗೆ ಅಂದರೆ ಮಸಾಜ್ ಮಾಡಿದ್ರೆ ಸಾಕಷ್ಟು ರೀತಿಯಲ್ಲಿ ಅವ್ರಿಗೆ ಕಡಿಮೆ ಆಗೋದು ಉಷ್ಣ. ಇಲ್ಲಿ ನೋಡಿ ಇವಾಗ ನಾನು ಇದಕ್ಕೆ ವಿಳೆದೆಲೆ ಕೂಡ ಆ್ಯಡ್ ಮಾಡಿದ್ದೀನಿ. ವಿಳೆದೆಲೆನೂ ಅಷ್ಟೇ ಫ್ರೆಂಡ್ಸ್, ಇದು ಅಂದರೆ ಒಂದು ಉಷ್ಣತೆ ಇರುತ್ತೆ, ಮಕ್ಕಳಲ್ಲಿ ಅಂದರೆ ರೋಗ ಪ್ರತಿಕಾರಕ ಶಕ್ತಿಯನ್ನು ರೆಡಿ ಮಾಡುತ್ತೆ. ಹಾಗಾಗಿ ಈ ಥರ ನಾವು ಹೋಮ್ ರೆಮಿಡೀಸ್ನ ಮಾಡಿಕೊಂಡ್ರೆ ಮಕ್ಕಳಿಗೆ ಸಾಕಷ್ಟು ಒಳ್ಳೆಯದು. ಹಾಗೆ ನೋಡಿ ಈ ಥರ ಈ ಒಂದು ಎಣ್ಣೆ ರೆಡಿ ಆಗಿದೆ. ಇದಕ್ಕೆ ನೀವು ಮಕ್ಕಳಿಗೆ ಮಲಗುವಾಗ ಅಥವಾ ದಿವಸದಲ್ಲಿ 1-2 ವಾರ ಹಚ್ಚಿದರೆ ಸಾಕಷ್ಟು ಒಳ್ಳೆಯವ್ರಿಗೆ ಆರಾಮ್ ಸಿಗೋದು. ಹಾಗಾಗಿ ಈ ಒಂದು 3 ನನ್ನ ರೆಮಿಡೀಸ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ. ಸಾಕಷ್ಟು